ಮನೆಯವನಾದ್ರೂ ಮಾಡಲಿ ಅರಮನೆಯಾದ್ರೂ ಮಾಡಲಿ ಶಿವಮೊಗ್ಗದಲ್ಲಿ ಕಟ್ಟಿದಂಥ ರೀತಿಯಲ್ಲಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಯ ಸಮೂಹಗಳನ್ನು ಕಟ್ಟಲಿ ಬೇಡ ಅಂತವ್ರು ಯಾರು ಮಾಡಕ್ಕೆ ಹೇಳಿ ಅದು ಅದು ಸರ್ಕಾರಿ ನೌಕರರಿಗೆ ಮಾತು ಕೊಟ್ಟು 7ನೇ ವೇತನ ಆಯೋಗ ರಚನೆ ಮಾಡಿ ಇವತ್ತು ಹೇಳ್ತೀವಿ ಅಂತ ಹೇಳಿದಂಥವ್ರು ಸನ್ಮಾನ ಮಾಡಿಸ್ಕೊಂಡವರು ಇವತ್ತೇನು ಕೈ ಕೊಟ್ಟಿದ್ದಾರೆ ಅದಕ್ಕೆ ಮಾಡ್ತಾ ಇದ್ದಾರೆ. ಸರ್ಕಾರಿ ನೌಕರರು ಅರ್ಥ ಮಾಡ್ಕೋಬೇಕು, ಯಾರು ನಿಮ್ಮ ಪರವಾಗಿ ಪ್ರಾಮಾಣಿಕವಾಗಿ ಹಿಂದೆ ನಿಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರು, ಈಗ ಬರೀ ಸುಳ್ಳಿನ ಕಂತೆ ಇರ್ತಕ್ಕಂಥ ಈ ಸರ್ಕಾರದ ಬಗ್ಗೆ ಎಚ್ಚರಿಕೆ ಏನು ಅಂತ ಹೇಳ್ತೀವಿ. ಮನೆಯವನಾದರೂ ಮಾಡಲಿ ಅರಮನೆಯಾದರೂ ಮಾಡಲಿ ಶಿವಮೊಗ್ಗದಲ್ಲಿ ಕಟ್ಟಿದಂಥ ರೀತಿಯಲ್ಲಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಯ ಸಮೂಹಗಳನ್ನು ಕಟ್ಟಲಿ ಬೇಡ ಅಂತವ್ರು ಯಾರು ಮಾಡಕ್ಕೆ ಹೇಳಿ. ಅದು ಅದು ಸರ್ಕಾರಿ ನೌಕರರಿಗೆ ಮಾತು ಕೊಟ್ಟು 7ನೇ ವೇತನ ಆಯೋಗ ರಚನೆ ಮಾಡಿ ಇವತ್ತು ಹೇಳ್ತೀವಿ ಅಂತ ಹೇಳಿದಂಥವ್ರು ಸನ್ಮಾನ ಮಾಡಿಸ್ಕೊಂಡವರು ಇವತ್ತೇನು ಕೈ ಕೊಟ್ಟಿದ್ದಾರೆ ಅದಕ್ಕೆ ಮಾಡ್ತಾ ಇದ್ದಾರೆ. ಸರ್ಕಾರಿ ನೌಕರರು ಅರ್ಥ ಮಾಡ್ಕೋಬೇಕು, ಯಾರು ನಿಮ್ಮ ಪರವಾಗಿ ಪ್ರಾಮಾಣಿಕವಾಗಿ ಹಿಂದೆ ನಿಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರು, ಈಗ ಬರೀ ಸುಳ್ಳಿನ ಕಂತೆ ಇರ್ತಕ್ಕಂಥ ಈ ಸರ್ಕಾರದ ಬಗ್ಗೆ ಎಚ್ಚರಿಕೆ ಏನು ಅಂತ ಹೇಳ್ತೀವಿ.